ಬೇಬಿ, ನಮ್ಮಕ್ಕ ಹೀಗೆಲ್ಲ ಮಾಡ್ತಾಳೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಭಾಳ ಬೇಜಾರಾಗ್ತಿದೆ. ಯಾಕೆ ಹೀಗೆ ಮಾಡಿದೆ ಅಂತ ಅವಳನ್ನ ವಿಚಾರಿಸ್ಕೊಂಡ್ಬರ್ತೀನಿ ಇರು. ಹರಿ, ಜಸ್ಟ್ ಸ್ಟಾಪ್ ಇಟ್. ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ. ನನ್ನ ಅಕ್ಕ ಮಾಡಿದ ಘಟನೆಯಿಂದ ಈಗಾಗಲೇ ಮನೆಯವರೆಲ್ಲ ನೋವು ಅನುಭವಿಸಿದ್ದಾರೆ. ತಿರ್ಗಾ ಹೋಗಿ ನೆನಪು ಮಾಡಬೇಡ ಪ್ಲೀಸ್. ಹಾಗಲ್ಲ ಬೇಬಿ, ಇವತ್ತು ಅವಳನ್ನ ಕ್ವಶನ್ ಮಾಡದೇ ಇದ್ರೆ ನಾಳೆ ಇನ್ನೇನೋ ಮಾಡ್ತಾಳೆ, ನಾಡಿದ್ದು ಮತ್ತೊಂದು ಮಾಡ್ತಾಳೆ. ಆಗ ಮರ್ಯಾದೆ ಹೋಗೋದು ಯಾರು ಹೇಳು? ನಮ್ಮ ಮಾವಂದೇ ಅಲ್ವಾ? ಅಪ್ಪಬ್ಬಬ್ಬ, ಯಾವಾಗಪ್ಪ ಮಾವನ ಬಗ್ಗೆ ಇಷ್ಟೊಂದು ಪ್ರೀತಿ ಬಂದ್ಬಿಡ್ತು? ನನ್ನ ಓಲೈಸಕ್ಕೆ ಹೊಸ ನಾಟಕ ಮಾಡ್ತಿದ್ಯಾ? ನನ್ನ ತಪ್ಪು ತಿಳ್ಕೊತಾ ಇದ್ದೆ ನೀನು. ಅಲ್ಲ ಬೇಬಿ, ನಮ್ಮ ಮಾವ ನನ್ನ ಬೈತಾರೆ. ಯಾಕೆ ಬೈತಾರೆ ಹೇಳು? ನಾನು ಕೆಲಸ ಮಾಡ್ತಿಲ್ಲ, ನಿನ್ನ ಚೆನ್ನಾಗಿ ನೋಡ್ಕೋತಿಲ್ಲ ಅಂತ ಅಷ್ಟೇ ತಾನೇ. ನನಗೆ ಒಳ್ಳೇದಕ್ಕೆ ಅಲ್ವಾ? ಇವತ್ತು ಬೈತಾ ಇರೋ ಬಾಯಿ ನಾಳೆ ಹೋಗಳುತ್ತೆ ಅವ್ರ ಮುಂದೆ ಬೆಳೆದ್ರೆ ಅಲ್ವಾ? ತುಂಬ ಬೇಗ ರಿಯಲೈಸ್ ಆಗಿದೆ. ಆದರೆ ನೋ ಯೂಸ್. ಬೇಡ ಅಂತ ಹೇಳ್ದೆ ತಾನೆ. ಹೋಗೇನು ಮಾತಾಡ್ಕೊಂಡು ಬರಬೇಡ ಪ್ಲೀಸ್. ಅಲ್ಲ ಬೇಬಿ, ನೀನು ಪ್ರೆಗ್ನೆಂಟು, ಅಷ್ಟು ಗೊತ್ತಿಲ್ದಿರಾ ಹೀಗೆಲ್ಲ ಮಾಡಿದಾಳಲ್ಲ ಅವಳು. ಇಲ್ಲ, ನಾನು ಅವಳ ವಿಚಾರಿಸ್ಕೊಂಡೆ ಬರ್ತೀನಿ. ಹರಿ ಪ್ಲೀಸ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಅವಳು ಮಾಡಿದ್ದನ್ನ ಅವಳೇ ಅನುಭವಿಸ್ತಾಳೆ ಬಿಡು. ಅದೆಲ್ಲ ಬಿಟ್ಟು ಹಾಕು. ಹೋಗಿದ್ದಿಲ್ಲ ಇಂಟರ್ವ್ಯೂ, ಏನಾಯ್ತು? ಯಾವ ಇಂಟರ್ವ್ಯೂ? ಯಾವ ಇಂಟರ್ವ್ಯೂ? ಅದ ಹೈದ್ರಾಬಾದ್ದು. ಹೇಳ್ಬೇಕು ತಾನೆ, ನನಗೆ ಈ ಟೆನ್ಷನಲ್ಲಿ ಅದು ಮರ್ತೇ ಹೋಗಿತ್ತು ನೋಡಿ. ಅದು ಮೊದಲನೇ ಇಂಟರ್ವ್ಯೂ ಅಲ್ವಾ, ಸಖತ್ತಾಗಾಯಿತು. ಫಸ್ಟು ಕಷ್ಟ ಆಯಿತು. ಆಮೇಲೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ಹೀಗೆ ಆನ್ಸರ್ ಮಾಡ್ತಿದ್ದೆ. ಅದು ನೆಕ್ಸ್ಟ್ ರೌಂಡ್ಗೆ ಹೇಳ್ತೀನಿ, ಫೋನ್ ಮಾಡ್ತೀನಿ, ಮೇಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ. ನೈಸ್. ಸ್ಯಾಲ್ರಿ ಪ್ಯಾಕೇಜ್ ಏನಂತೆ ಹರಿ? ನನಗೆ ಅದು ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಪ್ಯಾಕೇಜ್ ಕಡಿಮೆ ಅಂತೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ಹರಿ, ಸ್ಯಾಲ್ರಿ ಬಗ್ಗೆ ಜಾಸ್ತಿ ಯೋಚನೆ ಮಾಡಕ್ಕೆ ಹೋಗ್ಬೇಡ. ಇಲ್ಲ ಕೆಲಸ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಆಗ್ತಾ ನಿನ್ನ ಎಕ್ಸ್ಪೆಕ್ಟೇಷನ್ಸ್ಗಿಂತ ಜಾಸ್ತಿನೇ ಬರುತ್ತೆ. ಯು ಸೆಡ್ ಇಟ್. ಅದು ನಾನು ಮುಂಚಿಂದನೂ ಕೆಲಸ ಮಾಡ್ಕೊಂಬಂದಿದ್ದಿದ್ರೆ ಈ ರಗಳೆನೇ ಇರ್ತಿರ್ಲಿಲ್ಲ. ಕೂತ್ ಕಡೆನೇ ಸಂಬಳ ಎಣಿಸ್ಬೋದಾಗಿತ್ತು. ಏನು ಮಾಡೋದು? ದಟ್ಸ್ ಓಕೆ. ಈಗಲೂ ಕಾಲ ಮಿಂಚಿಲ್ಲ ಹರಿ. ನೀನು ಈಗ ಸಿಗ್ತಿರೋ ಕೆಲಸನ ಅಷ್ಟೇ ಶ್ರದ್ಧೆಯಿಂದ ಮಾಡು, ಒಳ್ಳೇದಾಗತ್ತೆ. ಡೆಫಿನೆಟ್ಲಿ. ಬಿಡ್ತೀನಿ. ಊಟ ಆಯ್ತಾ? ನಂದಾಯ್ತು, ನಿಂದಾಯ್ತಾ? ಹಾಂ, ಆಗೋಯ್ತು. ಹರಿ, ತುಂಬ ಸುಸ್ತಾಗ್ತಿದೆ, ನಾನು ಹೋಗಿ ರೆಸ್ಟ್ ಮಾಡಲಾ? ಪ್ಲೀಸ್ ಕರ್ಕೊಂಡು ಹೋಗ್ಲಾ? ದಟ್ಸ್ ಓಕೆ.